ಸತ್ತೆ ಬನ್ನಿ ರಾಜೀವ್ ಕೂತ್ಕೊಳ್ಳಿ ಈಗ ತಾನ್ ನೀವೇ ಹೇಳದಿಲ್ಲ ಕೆಲವು ಸಲ ಟೈಮ್ ಸರಿ ಇರಲ್ಲ ಅಂತ ಮೋಸ್ಟ್ಲಿ ಅವತ್ತು ಸ್ವಾತಿ ಆಕ್ಸಿಡೆಂಟ್ ಆಗೋದು ವಿಧಿ ಅದು ವೀರ್ ಗಾಡಿಗೆ ಆಕ್ಸಿಡೆಂಟ್ ಈಗ ವೀರ್ ಮತ್ತೆ ಇಚ್ಛಾನೆ ಸ್ವಾತಿನ ಇಷ್ಟು ಚೆನ್ನಾಗಿ ನೋಡ್ಕೋತಿದ್ದಾರೆ ನೀವೇ ನೋಡಿ ಇಚ್ಛಾ ಸ್ವಾತಿನ ತನ್ನ ತಂಗಿಯನ್ನು ಹಾಗೆ ನೋಡ್ಕೋತಾ ಇದ್ದಾಳೆ ಕಾರ್ ಬ್ರೇಕ್ ಫೈಲ್ ಇಂದ ಆಕ್ಸಿಡೆಂಟ್ ಆಗಿಲ್ಲ ಗೊತ್ತಿದ್ದೆ ಬ್ರೇಕ್ ಫೇಲ್ ಮಾಡಿದ್ದಾರೆ ಹಾಗಿದ್ರೆ ಸತ್ಯ ಏನು ಏನು ಇದೆ ಈ ಅಣ್ಣ ತಂಗಿ ಇಬ್ರು ಸೇರ್ಕೊಂಡು ಏನು ಮಾಡ್ತಾ ಇದ್ದಾರೆ ಅದೇನೇ ಇರಲಿ ಇವರಿಬ್ರು ಈ ಮನೆಗೆ ಒಳ್ಳೆ ಉದ್ದೇಶದಿಂದ ಬಂದಿಲ್ಲ ಅದು ಅಲ್ಲದೆ ಈ ರಾಜೀವ್ ಬೇರೆ अण्णा तंगी इब्रुनु वीर जोते गेल्तन आमेले मने बंद्रु वीर जोते बिजनेस पार्टनर कूड़ा आद्रु ಸ್ವಾತಿ ನಾಳೆ ಟಾರ್ಗೆಟ್ ವೀರ್ ಹೆದರೋ ಅಗತ್ಯ ಏನು ಇಲ್ಲ ನೀವೇನು ಯೋಚನೆ ಮಾಡಬೇಡಿ ಅಣ್ಣ ನೀವು ಹೇಗೆ ಪ್ಲಾನ್ ಮಾಡಿದಿರೋ ಅದೇ ತರ ನಡೆಯುತ್ತೆ ನೀವು ಸತ್ಯ ಅವರಿಂದ ದೂರ ಇರೋದೇ ಒಳ್ಳೇದು ಅನ್ಸುತ್ತೆ ನಿನಗೆ ಏನಾಗಿದೆ ಅಚ್ಚಾ ವಾಟ್ಸ್ ರಾಂಗ್ ವಿತ್ ಯು ಇಷ್ಟು ದಿನ ಸ್ವಾತಿ ಮೇಲೆ ಅನುಮಾನ ಪಡ್ತಾ ಇದ್ದೆ ಇವಾಗ ಸತ್ಯ ಮೇಲ ನಂಬಿಕೆನೇ ಬರಲ್ಲ ಇವತ್ತು ಅಣ್ಣವ್ರು ನನ್ನ ಕೇಳಿದ್ರು ನಿನಗೆ ಹೊರಗಡೆ ನೌಕರಿ ಮಾಡೋಕೆ ಇಷ್ಟ ಇದೆಯಾ ಅಂತ ಅಂದ್ರೆ ನಾನು ಹೊರಗಡೆ ಎಲ್ಲಾದರೂ ಕೆಲಸಕ್ಕೆ ಹೋಗಬಹುದು ಹೊರಗಡೆ ಹೋಗಿ ನೌಕರಿ ಮಾಡಬಹುದು ಹಾ ನೀನ್ ಕೆಲಸಕ್ಕೆ ಹೋಗ್ತೀಯ ನನಗೇನು ಅರ್ಥ ಆಗ್ಲಿಲ್ಲ ಹಾಗಾದ್ರೆ ಮನೇನ ಯಾರು ನೋಡ್ಕೋತಾರೆ ಅರೆ ಅದೇ ಮೊದಲು ನನಗೂ ಅರ್ಥನೇ ಆಗ್ಲಿಲ್ಲ ಆದ್ರೆ ನನಗೆ ಅರ್ಥ ಆದ್ಮೇಲೆ ಗೊತ್ತಾಯ್ತು ಅಣ್ಣವ್ರಿಗೆ ನನ್ನ ಮೇಲೆ ತುಂಬಾ ವಿಶ್ವಾಸ ಇದೆ ಅಂತ ಅವ್ರು ನನಗೆ ಹೇಳಿದ್ರು ನಾನು ಹೊರಗಡೆ ಎಲ್ ಬೇಕಾದ್ರೂ ಹೋಗಿ ಕೆಲಸಕ್ಕೆ ಸೇರ್ಬೋದು ಎಲ್ ಬೇಕಾದ್ರೂ ನಿನ್ ಗೊತ್ತಾಯ್ಚ ನನಗೆ ಹೊರಗಡೆ ಎಲ್ಲಾದ್ರೂ ಕೆಲಸ ಸಿಕ್ಬಿಟ್ರೆ ನಿನ್ನ ಅಮ್ಮ ಮತ್ತೆ ನೌಕರಿ ಮಾಡ್ತಾಳೆ ಇಟ್ಕಿ ನಿನ್ಗೆ ಏನನ್ಸುತ್ತೆ ನಾನು ಹೊರಗಡೆ ಕೆಲಸ ಮಾಡೋಕ್ಕಾಗತ್ತಲ್ವಾ ಹೌದು ಅಮ್ಮ ಒಂದು ವೇಳೆ ಹೊರಗಡೆ ಕೆಲಸ ಸಿಗದೇ ಇದ್ರೆ ಏನಂತೆ ಅಣ್ಣವ್ರು ನನ್ನ ಕೇಳಿದ್ದು ನನ್ನ ಮೇಲೆ ನಂಬಿಕೆ ಇಟ್ಟಿರೋದು ಇದೇನು ಕಡಿಮೆನಾ ಇಚ್ಕಿ ಅಣ್ಣವ್ರಂತ ಒಳ್ಳೆ ವ್ಯಕ್ತಿ ನಮ್ಮ ಜೀವನದಲ್ಲಿರೋದು ಅದು ನಮ್ಮ ಅದೃಷ್ಟ ಅಲ್ವಾ ವೀರ್ ಅಯ್ಯೋ ಏನ್ ಮಾಡ್ತಾ ಇದೀಯ ತಪಸ್ಸ್ಯಾ ನೀನು ವಿಶ್ರಾಂತಿ ತಗೋ ನಿನ್ನ ಆರೋಗ್ಯ ಸರಿ ಇಲ್ಲ ಅಲ್ವಾ ಹಾ ಹಾ ಈಗ ಪರವಾಗಿಲ್ಲ ಎಲ್ಲರೂ ದೇವಸ್ಥಾನಕ್ಕೆ ಹೋಗಿದ್ದಾರೆ ಮನೇಲಿ ಯಾರೂ ಇರಲಿಲ್ಲ ಅದಕ್ಕೆ ನಾನು
ಇಚ್ಚಿಂಗೆ ನಿಮ್ಮನ್ನು ಕರೆಯೋದಕ್ಕೆ ಹೇಳಿದೆ. ಅದು ಆಕ್ಚುಲಿ ಸಡನ್ ಆಗಿ ನನಗೆ ಪೇಯ್ನ್ ಶುರುವಾಗಿತ್ತು, ಅದಕ್ಕೆ ಹೆದರ್ಕೊಂಬಿಟ್ಟೆ. ಅದಕ್ಕೆ ಆದರೆ ಈಗ ಹುಷಾರಾಗಿದ್ದೀನಿ, ಏನೂ ತೊಂದರೆ ತಗೊಳ್ಳೋಂಥದ್ದೇನಿಲ್ಲ, ಸ್ವಲ್ಪ ಸುಸ್ತು. ನಾನು ಈಗಲೇ ಡಾಕ್ಟರ್ ಫೋನ್ ಮಾಡ್ತೀನಿ. ಬೇಡ ಬೇಡ ಬೇಡ, ಈಗ ನಾನು ಹುಷಾರಾಗಿದ್ದೀನಿ. ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ನಲ್ಲ, ಈಗ ಓಕೆ. ಓಕೆ. ಅಯ್ಯೋ ತಪಸ್ಯಾ, ನೀನ್ ಬೆಳಿಗ್ಗೆಯಿಂದ ಏನೂ ತಿಂದಿಲ್ಲ ಅಲ್ವಾ? ನಾನು ಈಗಲೇ ಹೋಗಿ ಜ್ಯೂಸ್ ತಗೊಂಡು ಬರ್ತೀನಿ. ಆ ದೇವ್ರು ತುಂಬಾ ದೊಡ್ಡವನು, ಇವತ್ತು ಅವ್ರನ್ನ ಕಾಪಾಡ್ದ. ಇವತ್ತು ತಪಸ್ಸಿಯ ಇದ್ದಿದ್ದಕ್ಕೆ ನಾನು ನನ್ನ ವೀರನ ಕಾಪಾಡಕ್ಕಾಗಿದ್ದು. ಹೇಳು ಅಮ್ಮ. ಹಲೋ ಇಚ್ಚ, ನೀನ್ ಹೇಗಿದ್ಯಾ? ವೀರ್ ವೀರ್ ಹೇಗಿದ್ದಾರೆ? ಅವ್ರ ನಿನ್ ಜೊತೆನೆ ಇದಾರಲ್ವಾ? ಹಾ ಅಮ್ಮ, ನೀನ್ ಯಾಕೆ ಇಷ್ಟೊಂದ್ ಚಿಂತೆ ಮಾಡ್ತಿದ್ಯಾ? ಏನಿಲ್ಲ, ಸುಮ್ನೆ ಕೇಳ್ದೆ. ಇಲ್ಲಿ ಎಲ್ಲಾ ಚೆನ್ನಾಗಿದೆ, ವೀರ್ ಕೂಡ ಹುಷಾರಾಗಿದ್ದಾರೆ, ತಪಸ್ಸಿನ ರೂಮ್ ಅಲ್ಲಿದ್ದಾರೆ, ಬೇಬಿಮ ಕೋಣೆಯಲ್ಲಿದ್ದಾರೆ. ಅವರು ಅವ್ರ ಬೇಬಿಮ ಕೋಣೆಯಲ್ಲಿ ಏನ್ ಮಾಡ್ತಿದ್ದಾರೆ? ಬೇಬಿಮ ಮತ್ತೆ ಅವ್ರನ್ನ? ಇಲ್ಲ ಅಮ್ಮ, ಹಾಗೇನೂ ಇಲ್ಲ. ಅವಳು ನನ್ಗಿವತ್ ಸಹಾಯ ಮಾಡಿದ್ಲು ಗೊತ್ತಾ? ಸಹಾಯನ? ಎಂತ ಸಹಾಯ? ಮತ್ತೆ ಬೇಬಿಮ ನಿಂಗೆ ಸಹಾಯ ಮಾಡಿದ್ರ? ಅಂಥದ್ದೇನಾಯ್ತು? ನೀನೇನಾದ್ರೂ ತೊಂದ್ರೆಲಿ ಸಿಕ್ಕಾಕೊಂಡ್ಯಾ? ಹಾ ಹೇಳು. ಇಲ್ಲ ಇಲ್ಲ ಅಮ್ಮು, ಯಾವ ತೊಂದ್ರೆನೂ ಇಲ್ಲ. ಅದು ಆಕ್ಚುಲಿ ಇವತ್ ಮನೇಲಿ ಪೂಜೆ ಇತ್ತಲ್ವಾ? ಹಾ, ಪೂಜೆಲ್ ತಪಸ್ಸಿಯ ನನಗ್ ಸಹಾಯ ಮಾಡಿದ್ಲು. ಸರಿ ಇಲ್ಲಿ ಕೇಳು, ನನಗ್ ಫೋನ್ ಇರ್ತೀನಿ, ತುಂಬಾ ಕೆಲ್ಸ ಇದೆ, ನಾನು ಆಮೇಲೆ ಫೋನ್ ಮಾಡ್ತೀನಿ. ಅರೆ ಬಾಯ್ ಅಮ್ಮು. ಸರಿ. ಸಾರಿ ಅಮ್ಮು, ಇವಾಗ ನಾನು ನಿನಗೇನು ಹೇಳಕ್ಕಾಗಲ್ಲ. ನನ್ ಕಂಡುಹಿಡಿಯಕ್ ತುಂಬಾ ವಿಷಯಗಳಿವೆ. ತಪಸ್ಸಿಂಗ್ ಹೊಟ್ಟೆ ಹಸ್ತಿರ್ಬೇಕು. ಸ್ವಾತಿ ಜೊತೆಗೆ ಹೋಗಿದಾರಲ್ವಾ? ಓ ಗಾಡ್, ವೀರ್ ಪ್ರಾಣಕ್ಕೆ ಅಪಾಯ ಇದೆ. ತಪಸ್ಸಿಯ ಸಡನ್ ಆಗಿ ನನಗ್ ಸಹಾಯ ಮಾಡಕ್ ಓಡ್ ಬಂದ್ಲ, ಆದ್ರೆ ಅವಳ ಅಲ್ಲಿಗೆ ಹೇಗ್ ಬಂದ್ಲು? ಅವಳಿಗೆ ಹೇಗ್ ಗೊತ್ತು ವೀರ್ ಪ್ರಾಣಕ್ಕೆ ಅಪಾಯ ಇತ್ತು ಅಂತ? ಅವಳಿಗೆ ಹೇಗ್ ಗೊತ್ತಾಯ್ತು ಸತ್ಯ ಮತ್ತೆ ಸ್ವಾತಿ? ಟಪ್ಪುಗೂ ಅವರಿಬ್ರು ಬಗ್ಗೆ ಏನೋ ಗೊತ್ತಿದೆ. ನಾನ್ ತಪಸ್ಸಿಯ ಒಬ್ಳೆ ಇದ್ದಾಗ ಮಾತಾಡ್ಬೇಕು. ಇಂಥ ಪರಿಸ್ಥಿತಿಲಿ ಅವಳು ಇಷ್ಟು ದೊಡ್ಡ ಅಪಾಯ ಎದುರಾಕೊಂಡ್ಲ, ಖಂಡಿತವಾಗ್ಲೂ ಅವಳಿಗೇನೋ ವಿಷಯ ಗೊತ್ತಿದೆ.
ಆಗೋದಕ್ ಬಿಡೋದ್ ಬೇಡ. ಹೌದು ತಪ್ಪು. ಸೇರ್ಕೊಂಡು ಸತ್ಯ ಮತ್ತೆ ಸ್ವಾತಿಯಿಂದ ವೀರವನ್ನ ಕಾಪಾಡೋಣ.